ಒಂದು ಕಾಲದಲ್ಲಿ ಒಂದು ದೊಡ್ಡ ಕಾಡಿನ ಅಂಚಿನಲ್ಲಿ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯ ಹತ್ತಿರ ವಾಸಿಸುತ್ತಿದ್ದ ಜನರು ತಮ್ಮ ಹೊಲಗಳಲ್ಲಿ ದುಡಿದು ಶಾಂತಿಯುತವಾಗಿ ಬದುಕುತ್ತಿದ್ದರು. ಆದರೆ ಆ ಕಾಡಿನಲ್ಲಿ ಒಂದು ಕ್ರೂರ ಹುಲಿ ವಾಸಿಸುತ್ತಿತ್ತು. ಹುಲಿ ಪ್ರತಿದಿನ ರಾತ್ರಿ ಹಳ್ಳಿಯ ಮನೆಗಳ ಹತ್ತಿರ ಬಂದು ಕುರಿಗಳನ್ನು ಎಮ್ಮೆಗಳನ್ನು ಹಿಡಿದು ಹೋಗುತ್ತಿದ್ದಿತು. ಹಳ್ಳಿಯವರು ಭಯದಿಂದ ನಡುಗುತ್ತಿದ್ದರು. ಇದಕ್ಕೆ ಏನು ಮಾಡಬೇಕು ಎಂದು ಹಳ್ಳಿಯ ಹಿರಿಯರು ಸಭೆ ಸೇರಿದರು. ಒಬ್ಬ ವೃದ್ಧನು ಹೇಳಿದನು, ಹುಲಿಯನ್ನು ಶಕ್ತಿಯಿಂದ ಗೆಲ್ಲಲು ಸಾಧ್ಯವಿಲ್ಲ, ಆದರೆ ಬುದ್ಧಿಯಿಂದ ಮಣಿಸಬಹುದು. ಆಗ ಒಂದು ಚತುರ ಬಾಲಕನು ಮುಂದೆ ಬಂದು, ನನಗೆ ಒಂದು ಯೋಚನೆ ಇದೆ. ನಾಳೆ ರಾತ್ರಿ ನಾನು ಹುಲಿಗೆ ಪಾಠ ಕಲಿಸುತ್ತೇನೆ ಎಂದನು. ಹುಲಿಯೊಂದಿಗೆ ಬಾಲಕನ ಬುದ್ಧಿ. ಮುಂದಿನ ರಾತ್ರಿ ಬಾಲಕನು ಒಂದು ದೊಡ್ಡ ಮಣ್ಣಿನ ಮಡಕೆ ತೆಗೆದುಕೊಂಡು ಅದರಲ್ಲಿ ನೀರು ತುಂಬಿದ. ನಂತರ ಚಂದ್ರನ ಬೆಳಕು ಬಿದ್ದಾಗ ಆ ಮಡಕೆಯನ್ನು ಹಳ್ಳಿಯ ಹತ್ತಿರ ಇರಿಸಿದನು. ಮಡಕೆಯಲ್ಲಿ ಚಂದ್ರನ ಪ್ರತಿಬಿಂಬವು ಬಂಗಾರದ ಚಂದ್ರದಂತೆ ಹೊಳೆಯುತ್ತಿತ್ತು. ಹುಲಿ ಅಲ್ಲಿ ಬಂದು ಮಡಕೆಯೊಳಗೆ ಮಿನುಗುತ್ತಿರುವ ಚಂದ್ರನನ್ನು ನೋಡಿ ಬೆರಗಾಯಿತು. ಆಹಾ, ಇದು ಬಂಗಾರದ ಚಂದ್ರ. ನಾನು ಇದನ್ನು ತಿನ್ನಿಬಿಟ್ಟರೆ ನಾನು ಸದಾಕಾಲ ಬಲಿಷ್ಠನಾಗುತ್ತೇನೆ ಎಂದು ಹುಲಿ ಆಲೋಚಿಸಿತು. ಅದು ತನ್ನ ಮುಖವನ್ನು ಮಡಕೆಯೊಳಗೆ ಹಾಕಲು ಪ್ರಯತ್ನಿಸಿತು. ಆದರೆ ಹುಲಿಯ ತಲೆ ಮಡಕೆಯೊಳಗೆ ಸಿಕ್ಕಿಬಿಟ್ಟಿತು. ಹುಲಿ ಬಡಿದುಕೊಂಡು ಕೂಗಿ ಕೂಗಿ ಓಡಿತು. ಹಳ್ಳಿಯವರು ಆ ಶಬ್ದ ಕೇಳಿ ಓಡಿ ಬಂದು ಹುಲಿಯನ್ನು ನೋಡಿ ನಗುತ್ತಾ ಚಪ್ಪಾಳೆ ತಟ್ಟಿದರು. ಹುಲಿ ಬಹಳ ನಾಚಿಕೊಂಡಿತು. ಈ ಹಳ್ಳಿಯವರು ನನ್ನಿಗಿಂತ ಚತುರರು. ನಾನು ಇನ್ನು ಮುಂದೆ ಇವರನ್ನು ಕಿರಿಕಿರಿ ಮಾಡಬಾರದು ಎಂದು ಮನಸ್ಸಿಗೆ ತೀರ್ಮಾನಿಸಿತು. ಆ ದಿನದಿಂದ ಹುಲಿ ಮತ್ತೆ ಹಳ್ಳಿಯ ಕಡೆ ಬಂದಿಲ್ಲ. ಹಳ್ಳಿಯವರು ಸಂತೋಷದಿಂದ ಧೈರ್ಯದಿಂದ ಬದುಕಿದರು. ಬಲಕ್ಕಿಂತ ಬುದ್ಧಿ ದೊಡ್ಡದು. ಹುಲಿ ಮಡಕೆಯಲ್ಲಿ ತಲೆ ಸಿಕ್ಕಿ ಹಳ್ಳಿಯವರ ಮುಂದೆ ನಾಚಿಕೊಂಡು ಕಾಡಿಗೆ ಓಡಿಹೋದ ನಂತರ ಹಲವಾರು ದಿನಗಳು ಹಳ್ಳಿಯ ಜನರು ಶಾಂತಿಯಿಂದ ಬದುಕುತ್ತಿದ್ದರು. ಆದರೆ ಹುಲಿಯ ಮನಸ್ಸು ಶಾಂತವಾಗಿರಲಿಲ್ಲ. ನನ್ನನ್ನು ಎಲ್ಲರೂ ನಗಿದರು. ನಾನು ಹುಲಿ, ಕಾಡಿನ ರಾಜ. ನನಗೆ ಮತ್ತೆ ಮಾನಗೌರವ ತಂದುಕೊಳ್ಳಲೇಬೇಕು ಎಂದು ಹುಲಿ ತೀರ್ಮಾನಿಸಿತು. ಒಂದು ರಾತ್ರಿ ಹುಲಿ ತನ್ನ ಸ್ನೇಹಿತ ನರಿ ಬಳಿ ಹೋದಿತು. ಹುಲಿ, ನರಿ, ನೀನು ಬುದ್ಧಿವಂತನೆಂದು ಎಲ್ಲರೂ ಹೇಳುತ್ತಾರೆ. ನನಗೆ ಸಹಾಯ ಮಾಡು. ಹಳ್ಳಿಯವರಿಗೆ ಪಾಠ ಕಲಿಸಬೇಕು. ನರಿ ನಗುತ್ತ ಹೇಳಿತು, ಹುಲಿ, ಬುದ್ಧಿ ಇಲ್ಲದೆ ಶಕ್ತಿ ವ್ಯರ್ಥ, ನಾನು ಸಹಾಯ ಮಾಡುತ್ತೇನೆ. ಆದರೆ ಮಾತು ಕೇಳಬೇಕು. ನರಿ ಹುಲಿಗೆ ಹೇಳಿತು, ನೀನು ನೇರವಾಗಿ ಹಳ್ಳಿಗೆ ಹೋಗಬೇಡ. ಬದಲಿಗೆ ಹಳ್ಳಿಯ ಬಾವಿಯ ಹತ್ತಿರ ಹೋಗಿ ಅದರೊಳಗೆ ನೋಡು. ಹುಲಿ ಹಾಗೆ ಬಾವಿಯ ಹತ್ತಿರ ಹೋದಿತು. ಬಾವಿಯ ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ಕಂಡಿತು. ಚಂದ್ರನ ಬೆಳಕಿನಲ್ಲಿ ಅದು ಇನ್ನೂ ಭಯಾನಕವಾಗಿ ಕಾಣಿಸುತ್ತಿತ್ತು. ಹುಲಿ ಕೋಪಗೊಂಡಿತು. ಓ, ಮತ್ತೊಂದು ಹುಲಿ ಇಲ್ಲಿ ವಾಸಿಸುತ್ತಿದೆನಾ? ನಾನು ಕಾಡಿನ ಒಡೆಯ, ಇದನ್ನು ತಕ್ಷಣ ಹೋಗಲಾಡಿಸಬೇಕು. ಹುಲಿ ಬಾವಿಯೊಳಗೆ ಹಾರಲು ಪ್ರಯತ್ನಿಸಿತು. ಆದರೆ ನೀರಿನಲ್ಲಿ ಬಿದ್ದು ತೇವಗೊಂಡು ಕಷ್ಟದಿಂದ ಹೊರಬಂತು. ಹಳ್ಳಿಯ ಮಕ್ಕಳು ಆ ದೃಶ್ಯ ನೋಡಿ ಜೋರಾಗಿ ನಗಿದರು. ಹುಲಿ ಎರಡನೇ ಬಾರಿ ಕೂಡ ಮೋಸ ಹೋಗಿದ್ದನ್ನು ಕಂಡು ಹಳ್ಳಿಯ ಜನ ಧೈರ್ಯದಿಂದ ನಿಂತರು. ಇನ್ನು ಹುಲಿ ನಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ, ನಾವು ಒಂದಾಗಿ ಇದ್ದರೆ ಹುಲಿಯ ಭಯ ಬೇಡ ಎಂದು ಎಲ್ಲರೂ ಘೋಷಿಸಿದರು. ಹುಲಿ ಬಹಳ ನಿರಾಶೆಯಿಂದ ನರಿಯ ಬಳಿಗೆ ಹಿಂತಿರುಗಿತು. ನರಿ ಹೇಳಿತು, ಹುಲಿ, ನೀನು ಬಲಿಷ್ಠ, ಆದರೆ ಹೆಮ್ಮೆ ತ್ಯಜಿಸಬೇಕು. ಜನರೊಡನೆ ಜಗಳ ಮಾಡಬೇಡ. ನಿನ್ನ ಶಕ್ತಿ ಕಾಡಿನಲ್ಲಿ ಬೇಟೆಗೆ ಸಾಕು. ಜನರನ್ನು ಕಿರುಕುಳ ಕೊಡಬೇಡ. ಹುಲಿ ತಲೆ ತಗ್ಗಿಸಿತು. ನೀನು ಸರಿ ಹೇಳಿದ್ದೀಯಾ. ಮುಂದೆ ಹಳ್ಳಿಯವರೊಂದಿಗೆ ಜಗಳ ಮಾಡುವುದಿಲ್ಲ ಎಂದು ವಾಗ್ದಾನ ಮಾಡಿತು. ಆ ದಿನದಿಂದ ಹುಲಿ ಕಾಡಿನಲ್ಲೇ ಬೇಟೆ ಮಾಡಿ ಬದುಕತೊಡಗಿತು. ಹಳ್ಳಿಯವರು ಹುಲಿಯನ್ನು ಹೆದರದೆ ಆತ್ಮವಿಶ್ವಾಸದಿಂದ ಶ್ರಮಿಸಿ ಸುಖವಾಗಿ ಬದುಕಿದರು.